ಯಾಕೆ ಬಿಜೆಪಿ ಬಂದಿಲ್ಲ ಅಂದ್ರೆ ಚುನಾವಣೆ ಮೂರ್ ತಿಂಗಳೈತೆ ಅನ್ನಂಗ್ ಬಂದು ಶೋ ಮಾಡಿದ್ರೆ ಚುನಾವಣೆ ಗೆಲ್ಲಕ್ಕಾಗಲ್ಲ ಸರ್. ಎಲ್ಲ ಮತದಾರರುಗಳು ಒಂದಾಗಿ ವ್ಯಕ್ತಿ ಓಡಾಡೋ ಅಂತ ವ್ಯಕ್ತಿಯಾಗಿ ಪಕ್ಷ ಸಂಘಟನೆ ಮಾಡೋ ಅಂತ ವ್ಯಕ್ತಿ ಆದ್ರೆ ಭದ್ರಾವತಿಯಲ್ಲಿ 100% ಬಿಜೆಪಿ ಬರುತ್ತೆ. 25 ವರ್ಷದಲ್ಲಿ ಸಾಕಾಗಷ್ಟು ಅಭಿವೃದ್ಧಿ ಕೆಲಸಗಳೆಲ್ಲ ಮಾಡಿದ್ದಾರೆ. ನಮ್ಮ ಬಿಜೆಪಿ ಸರ್ಕಾರ ಇತ್ತು ಅಂತಂದ್ರೆ ಇಡೀ ದೇಶನೇ ಹೊರಡಲ್ಲೇ ನಾವು ಮಾತಾಡ್ಬೋದು. ಶಾರದಾ ಅಪ್ಪಾಜಿ ಗೌಡರಿಗೆ ಅನುಕಂಪದ ಅಲೆ ಇದೆ, ಸಂಗಮೇಶ್ ಅವರಿಗೆ ಹಾಲಿ ಶಾಸಕರ ಅನ್ನೋ ಒಂದು ವಿಶ್ವಾಸ ಇದೆ. ಇವೆಲ್ಲವನ್ನ ಮೀರಿ ನೀವು ಏನ್ ಮಾಡಬೇಕು, ಯಾವ ರೀತಿ ಕೆಲಸ ಮಾಡಕ್ ಹೊರಟಿದ್ವಿ? ಭದ್ರಾವತಿಯಲ್ಲಿ ಬಿಜೆಪಿ ಬಂದಿಲ್ಲ ಅಂದ್ರೆ ಅದಕ್ಕಾದಂತ ಒಳ್ಳೆ ಕ್ಯಾಂಡಿಡೇಟ್ ಯಾರು ಇರಲಿಲ್ಲ. ಯಾಕೆ ಈ ಸಲ ಭದ್ರಾವತಿಯ ಚಿತ್ರಣ ಬದಲಾಗಬೇಕು ಅಂತ ಬಯಸ್ತು? ಭದ್ರಾವತಿಯಲ್ಲಿ ಅನುಭವಿಸಿರಬೇಕಾಗಿದೆ. ಇವಾಗ ಯಾರೋ ಬಂದೆ ನಾನು ನಿಂತ್ಕೊಂತೀನಿ ನೀನ್ ನಿಂತ್ಕೊಂತೀನಿ ಅಂತ ಸಣ್ಣ ಸಣ್ಣ ಹುಡುಗರಲ್ಲ. ಭದ್ರಾವತಿಯಿಂದ ಎಷ್ಟು ಓಟ್ಗಳು ಬಂದಿದೆ ಅಂತ ನೋಡಿದ್ರೆ ಲೀಡ್ ಹೆಚ್ಚಾಗಿ ಕೊಟ್ಟಿರೋದೇ ಭದ್ರಾವತಿನಲ್ಲಿ.